ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೇಜಾರಾಗ್ತಿತ್ತು ಅಂತ ಹೇಳ್ಬಿಟ್ಟು ಸೊ ಹೊರಗಡೆ ಹೋಗೋಣ, ಟೆಂಪಲ್ ವಿಸಿಟ್ ಮಾಡೋಣ ಅಂತ ಹೋಗ್ತಾಯಿದ್ದೋ. ಸೊ ಹೋಗ್ಬೇಕಾದ್ರೆ ಹಂಗೆ ಪೆಟ್ರೋಲ್ ಹಾಕಿಸ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸೊ ವೆದರ್ ಸ್ವಲ್ಪ ಕೂಲಾಗಿತ್ತು, ಹಾಗೆ ಗಾಡಿ ಓಡ್ಸೋಕ್ಕೆ ಚೆನ್ನಾಗಿತ್ತು. ಹೋಗ್ತಾಯಿದ್ದೀವಿ. ಸೊ ನನಗೆ ಬೇಜಾರಾಗಿತ್ತು ಅಂತ ಹೋಗ್ತಾಯಿದ್ದೀವಿ. ಸೊ ಮನಸ್ಸಿಗೆ ನೆಮ್ಮದಿ ಬೇಕು ಅಂತ ಹೋಗ್ತಾಯಿದ್ದೀವಿ. ಕೆಲವರಿಂದ ನೆಮ್ಮದಿಗಳಿಲ್ಲ, ಅದಕ್ಕೋಸ್ಕರ ನೆಮ್ಮದಿಗೋಸ್ಕರ ಹೋಗ್ತಾಯಿದ್ದೀನಿ ದೇವಸ್ಥಾನಕ್ಕೆ. ಸೊ ಕೆಲವರು ನಮಗೆ ಮಾಡಿರೋ ಮೋಸಕ್ಕೆ ಅವರೇ ಹಾಳಾಗಲಿ ಅಂತ ಹೋಗ್ತಾಯಿದ್ದೀನಿ ದೇವಸ್ಥಾನಕ್ಕೆ. ಸೊ ನೋಡಿ, ಅಂದವೇ ಇವಾಗ ನಾವು ಹೋಗ್ತಾಯಿದ್ದೀವಿ, ನಾಯಂಡಹಳ್ಳಿ ರೂಟಲ್ಲಿ ಹೋಗ್ತಾಯಿದ್ದೀವಿ. ನೋಡಿ, ಇದು ಫ್ಲೈಓವರ್, ಸಾರಿ ಇದು ಕತ್ಲೆ ಇದೆ, ಕಾಣಿಸಲ್ಲ. ಸೊ ಫ್ಲೈಓವರ್ ಮೇಲೆ ಹೋಗ್ತಾಯಿದ್ದೀವಿ ಗಾಡಿಯಲ್ಲಿ ಪಾರ್ಕ್ ಮಾಡಿಬಿಟ್ಟು. ನನ್ನ ಪ್ರೀತಿ ಮನ್ನ ಹಣತೆ ಕೈ ಜಾರಿದು ಒಡೆದೇ ಹೋಯಿತು. ನಿನ್ನ ಚೆಲುವು ತಂದ ಒಲವು ಮರಳುಗಾಡ ಬಯಲ. ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ಕಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನೀನು ಕಣ್ಣು ತೆರೆದಿರಲು ಬೆಳಕಿಗೂ ಬಳುವಳಿಯೇ, ಮನದಲ್ಲಿ ನೀನಿರಲು ಪ್ರೀತಿಯ ಚಳುವಳಿ. ಸೊ ಲಿಫ್ಟಲ್ಲಿ ಹೋಗ್ತಾ ಇದೀವಿ ನೋಡಿ. ಜಾದು ನನದಲ್ಲ ಅಪ್ಪಣ್ಣ ಪರಂಜಿ, ಪ್ರೀತಿಗೆ ಕೊರವಂಜಿ, ಲೋಕದ ಎದುರು ಮಾಡೋ ಹೋರಾಟ. ಈ ಪ್ರೀತಿಯು ಬರುವ ಮುಂಚೆ ಯಾರಿಗೂ ಹೇಳಲ್ಲ, ಈ ಪ್ರೀತಿಯ ಆರಂಭಕ್ಕೆ ಕಾರಣ ಬೇಕಿಲ್ಲ. ಸೊ ದೇವಸ್ಥಾನಕ್ಕೆ ಹೋದೋ, ಕಾಲು ತೊಳ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಕಾಲು ತೊಳ್ಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಿ. ಜನ ಏನು ಅಷ್ಟೊಂದು ಇರಲಿಲ್ಲ, ಕಡಿಮೆ ಇದ್ದರು. ಸೊ ನೋಡಿ, ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತೀವಿ. ದೂರದಿಂದನೇ ದೇವ್ರು ನೋಡ್ಬೋದು. ಹಂಗೆ ನೋಡಿಕೊಂಡು ಒಳಗಡೆ ಎಂಟ್ರಿ ಆದೋ. ಸೊ ಸ್ವಲ್ಪ ರಶ್ ಇತ್ತು. ಸೊ ಅಲ್ಲಿಂದ ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲಿ 2 ತಾಯ್ತ ತಗೊಂಡು ಆಮೇಲೆ ಅಲ್ಲಿ ಪ್ರಸಾದ ಕೊಟ್ಟರು, ತಿನ್ಕೊಂಡು ಮತ್ತೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದೋ. ಮತ್ತೆ ಎದ್ದು ಅಲ್ಲಿ ಆಂಜನೇಯ ಟೆಂಪಲ್ ಇತ್ತು, ಅಲ್ಲಿಗೂ ಹೋಗಿ ಮತ್ತೆ ವಾಪಸ್ ಮನೆಗೆ ಹೋಗ್ತಾಯಿದ್ದೀವಿ. ಥ್ಯಾಂಕ್ ಯು.